ಶಾಲೆಗೊಂದು ಕನ್ನಡ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಹಿರಿಯರಲ್ಲಿ ನಮಸ್ಕರಿಸುತ್ತಾ, ವೇದಿಕೆಯಲ್ಲಿ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂತಹ ಗಣರಿಗೆ ನಮಸ್ಕರಿಸುತ್ತಾ, ನನ್ನದೊಂದು ಚಿಕ್ಕ ಕವನ ಕನ್ನಡವೇ ನನ್ನ ಉಸಿರು. ಹೀಗೆ ಪ್ರಸ್ತುತ ಆಂಧ್ರದ ಗಡಿಭಾಗದಲ್ಲಿರ್ತಕ್ಕಂತಹ ಕನ್ನಡ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಒಬ್ಬ ವಿದ್ಯಾರ್ಥಿನಿಗೆ ಫೋನ್ ಮಾಡಿ ಕೇಳಿದಾಗ ಅದನ್ನೊಂದು ಯಾಕೆ ಕನ್ನಡ ಕವನಾಗಿ ಸೇರಿಸಬಾರದಂತ ಉದ್ದೇಶದಿಂದನೇ ಈ ಒಂದು ಚಿಕ್ಕ ಕವನವನ್ನು ಬರೆಯಲಾಗಿತ್ತು. ಅದರ ಶೀರ್ಷಿಕೆ ಹೆಸರು ಕನ್ನಡವೇ ನನ್ನ ಉಸಿರು. ಯಾವ ಕಡೆಗೆ ನನ್ನ ಪಯಣ, ಯಾವ ದಿಕ್ಕಿಗೆ ನನ್ನ ನಯನ. ಯಾವ ಕಡೆಗೆ ನನ್ನ ಪಯಣ, ಯಾವ ದಿಕ್ಕಿಗೆ ನನ್ನ ನಯನ. ಅತ್ತ ಕನ್ನಡ ಭಾಷೆ ಉಳಿಸಲು, ಇತ್ತ ತೆಲುಗು ಭಾಷೆ ಕಲಿಯಲು. ಅತ್ತ ಕನ್ನಡ ಭಾಷೆ ಉಳಿಸಲು, ಇತ್ತ ತೆಲುಗು ಭಾಷೆ ಕಲಿಯಲು. ಎತ್ತ ಇಂಗ್ಲಿಷು ವ್ಯಾಮೋಹಕ್ಕೆ ಸಿಲುಕಲು, ಎತ್ತ ಇಂಗ್ಲಿಷು ವ್ಯಾಮೋಹಕ್ಕೆ ಸಿಲುಕಲು. ಜ್ಞಾನಕ್ಕೆ ಭಾಷೆ ಬೇಕು, ಸಂಸ್ಕಾರಕ್ಕೆ ಅರಿವು ಬೇಕು. ಜ್ಞಾನಕ್ಕೆ ಭಾಷೆ ಬೇಕು, ಸಂಸ್ಕಾರಕ್ಕೆ ಅರಿವು ಬೇಕು. ಅದು ತೆಲುಗಾದರೇನು, ಅದು ಇಂಗ್ಲಿಷ್ ಆದರೇನು. ಅದು ತೆಲುಗಾದರೇನು, ಅದು ಇಂಗ್ಲಿಷ್ ಆದರೇನು. ಅದು ನನ್ನ ಮಾತೃಭಾಷೆ ಕನ್ನಡವಾದರೇನು. ಅದು ನನ್ನ ಮಾತೃಭಾಷೆ ಕನ್ನಡವಾದರೇನು. ಮಾತೃಭಾಷೆ ಕಲಿತರೆ ತಾಯಿಯನ್ನು ಆರಾಧಿಸಿದಂತೆ, ಮಾತೃಭಾಷೆಯ ಕಲಿತರೆ ತಾಯಿಯನ್ನು ಆರಾಧಿಸಿದಂತೆ. ಪರಭಾಷೆಯನ್ನು ಕಲಿತರೆ ತಾಯಿಯನ್ನು ತೊರೆದಂತೆ, ಪರಭಾಷೆಯನ್ನು ಕಲಿತರೆ ತಾಯಿಯನ್ನು ತೊರೆದಂತೆ. ಕನ್ನಡ ಕೇವಲ ಪದವಲ್ಲ, ಅದು ನನ್ನ ಜೀವಾಳ. ಕನ್ನಡ ಕೇವಲ ಪದವಲ್ಲ, ಅದು ನನ್ನ ಜೀವಾಳ. ಕನ್ನಡ ಕೇವಲ ಮಾತಲ್ಲ, ಅದು ನನ್ನ ಭಾವಜಾಲ. ಕನ್ನಡ ಕೇವಲ ಮಾತಲ್ಲ, ಅದು ನನ್ನ ಭಾವಜಾಲ. ಕನ್ನಡಿಗನೆಂಬ ಮಾತು ಮಾತಲ್ಲಿ ಇಲ್ಲದಿರಲಿ, ಕನ್ನಡಿಗನೆಂಬ ಮಾತು ಮಾತಲ್ಲಿ ಇಲ್ಲದಿರಲಿ. ಕನ್ನಡಿಗನೆಂಬುದು ಆಚರಣೆಯಲ್ಲಿರಲಿ, ಕನ್ನಡಿಗನೆಂಬುದು ಆಚರಣೆಯಲ್ಲಿರಲಿ. ಕನ್ನಡಕ್ಕಾಗಿ ನಿನ್ನ ಹೋರಾಟವಿರಲಿ, ಕನ್ನಡಕ್ಕಾಗಿ ನಿನ್ನ ರಕ್ಷಣೆ ಇರಲಿ. ಕನ್ನಡಕ್ಕಾಗಿ ನಿನ್ನ ಹೋರಾಟವಿರಲಿ, ಕನ್ನಡಕ್ಕಾಗಿ ನಿನ್ನ ರಕ್ಷಣೆ ಇರಲಿ. ಕನ್ನಡಕ್ಕಾಗಿ ನಿನ್ನ ತ್ಯಾಗವೂ ಇರಲಿ, ಕನ್ನಡತನವು ಮೊದಲು ನಿನ್ನಲ್ಲಿರಲಿ. ಕನ್ನಡಕ್ಕಾಗಿ ನಿನ್ನ ತ್ಯಾಗವೂ ಇರಲಿ, ಕನ್ನಡತನವು ಮೊದಲು ನಿನ್ನಲ್ಲಿರಲಿ. ಕನ್ನಡವೇ ನನ್ನ ಉಸಿರು, ಕನ್ನಡಕ್ಕಾಗಿ ನನ್ನ ಹೆಸರು. ಕನ್ನಡವೇ ನನ್ನ ಉಸಿರು, ಕನ್ನಡಕ್ಕಾಗಿ ನನ್ನ ಹೆಸರು. ಜೈ ಕನ್ನಡಾಂಬೆ, ಜೈ ಜೈ ಕನ್ನಡಾಂಬೆ. ನಮಸ್ಕಾರ.